ಸಂವಿಧಾನ ಸಂರಕ್ಷಣಾ ಸಮಿತಿ ಕಸಬಾ ಬೆಂಗರೆ ಇದರ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶದ ವೇದಿಕೆಯಲ್ಲಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ನನ್ನ ಮುಂಭಾಗದಲ್ಲಿ ನೆರೆದಿರತಕ್ಕಂಥ ಎಲ್ಲ ಈ ದೇಶದ ದೇಶಪ್ರೇಮಿ ಸಂವಿಧಾನ ಪ್ರೇಮಿ ಬಂಧುಗಳೇ, ಕೆಲವರು ಈ ದೇಶದ ಮುಸಲ್ಮಾನರನ್ನ ಪಾಕಿಸ್ತಾನಕ್ಕೆ ಕಳುಹಿಸಬಹುದು ಅಂತ ಹೇಳುವಂತ ಉತ್ಸಾಹದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಈ ದೇಶದ ಮುಸಲ್ಮಾನರು, ನಾವು ಈ ದೇಶದಲ್ಲೇ ಹುಟ್ಟಿದ್ದೇವೆ ಮತ್ತು ಈ ದೇಶದಲ್ಲೇ ನಾವು ಸಾಯ್ತೇವೆ. ಒಂದು ವೇಳೆ ಈ ದೇಶವನ್ನ ಬಿಟ್ಟು ಹೋಗಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆದ್ರೆ ನಿಮ್ಮನ್ನು ಕೂಡ ನಾವು ಜೊತೆಗೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳುವಂತ ಸಂದೇಶವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹುಶಃ ಕೇಂದ್ರದಲ್ಲಿ ಆಡಳಿತ ನಡೆಸುವಂತಹ ಬಿಜೆಪಿ ಈ ದೇಶದ ಜ್ವಲಂತವಾದಂತಹ ನೂರಾರು ಸಮಸ್ಯೆಗಳು ಜನರ ಮಧ್ಯೆ ಇರುವಾಗ, ಜನ ಉದ್ಯೋಗ ಇಲ್ಲದೆ ಕಷ್ಟಪಡ್ತಾ ಇದ್ದಾರೆ, ಬಡತನ ಮಿತಿ ಮೀರ್ತಾ ಇದೆ, ಬ್ಯಾಂಕ್ಗಳಲ್ಲೂ ಕೂಡ ಜನರು ಹಣವನ್ನ ಹಾಕ್ಲಿಕ್ಕೆ ಭಯಪಡುವಂತ ವಾತಾವರಣ ಈ ದೇಶದಲ್ಲಿದೆ. ಯಾವಾಗ ಯಾವ ಬ್ಯಾಂಕ್ ಬಂದ್ ಆಗ್ತದೆ ಅಂತ ಹೇಳಲಿಕ್ಕೆ ಅಸಾಧ್ಯವಾದಂತಹ ಪರಿಸ್ಥಿತಿ ಈ ದೇಶದಲ್ಲಿದೆ. ಆ ರೀತಿ ಆರ್ಥಿಕವಾಗಿ ಸಂಪೂರ್ಣವಾಗಿ ಹದಗೆಟ್ಟಿರುವಂತಹ ಒಂದು ಆರ್ಥಿಕ ಪರಿಸ್ಥಿತಿ ಈ ದೇಶದಲ್ಲಿದೆ. ಈ ಸಂದರ್ಭದಲ್ಲಿ ಆಗಿದೆ ಕೇಂದ್ರದ ಬಿಜೆಪಿ ಸರ್ಕಾರ, ನಾವು ಸಿಎಎನ್ನ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ತಂದಿದ್ದೇವೆ ಅಂತೇಳಿ ಬಹಳಷ್ಟು ಅಹಂಭಾವವನ್ನ ವ್ಯಕ್ತಪಡಿಸ್ತಾ ಇರುವುದು. ಈ ಕಾಯ್ದೆಯಲ್ಲಿ ಹೇಳುವಂಥದ್ದು, ನೆರೆಯ ಪಾಕಿಸ್ತಾನದಿಂದ, ಬಾಂಗ್ಲಾದೇಶದಿಂದ ಮತ್ತು ಅಫ್ಘಾನಿಸ್ತಾನದಿಂದ ಈ ಮೂರು ದೇಶಗಳ ಆರು ಧರ್ಮೀಯರು ಭಾರತಕ್ಕೆ ಬಂದ್ರೆ ಅವರಿಗೆ ನಾವು ಪೌರತ್ವ ಕೊಡ್ತೇವೆ ಅಂತೇಳಿ. ಬಹುಶಃ ಇವತ್ತು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ನೋಡಿದ್ರೆ, ಪಾಕಿಸ್ತಾನದಿಂದ ಯಾರನ್ನಾದ್ರೂ ನೀವು ಬನ್ನಿ ಅಂತೇಳಿ ಕರೆದ್ರೂ ಕೂಡ ಅವರು ಈ ದೇಶಕ್ಕೆ ಬರ್ಲಿಕ್ಕಿಲ್ಲ ಅಂತೇಳುವಂತ ಒಂದು ಪರಿಸ್ಥಿತಿ ಈ ದೇಶದಲ್ಲಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿನ ಆರ್ಥಿಕ ಪರಿಸ್ಥಿತಿ, ಇಲ್ಲಿನ GDP ಇದಕ್ಕಿಂತ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶದ GDP ಉತ್ತಮ ಆಗಿದೆ. ಅಲ್ಲಿ ಉದ್ಯೋಗ ಇದೆ, ಇಲ್ಲಿ ಉದ್ಯೋಗ ಇಲ್ಲ. ಆದ್ದರಿಂದ ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ್ದು, ಇದು 2019 ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಜಾರಿಗೆ ತಂದಂತ ಒಂದು ಕಾಯ್ದೆ ಅಂತ ಹೇಳುವಂತ ಒಂದು ತಪ್ಪು ಅಭಿಪ್ರಾಯ ನೀವು ಇಟ್ಕೊಳ್ಬೇಡಿ. ಬದಲಿಗೆ ಈ ಕಾಯ್ದೆಯನ್ನ ಜಾರಿ ಮಾಡಿದ್ದು 2019 ಆದ್ರೆ, ಈ ಕಾಯ್ದೆಯನ್ನ ಜಾರಿ ಮಾಡುವ ಯೋಚನೆ ಆರಂಭವಾದ್ದು 1925 ನಾಗ್ಪುರದಲ್ಲಿ RSS ನ ಹುಟ್ಟಿನೊಂದಿಗೆ ಇದು ಆರಂಭವಾಗಿದೆ ಅಂತ ಹೇಳುವಂತ ಕಟು ವಾಸ್ತವನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಆದ್ದರಿಂದ ಈ ಹೋರಾಟ ಇದು CAA ವಿರುದ್ಧವಾದಂತ ಹೋರಾಟ ಮಾತ್ರ ಅಲ್ಲ, ಇದು ಬದಲಿಗೆ ಈ ಹೋರಾಟ ಈ ದೇಶದಲ್ಲಿ RSS ಕೋಮುವಾದದ ಫ್ಯಾಸಿಸಂ ಸಿದ್ಧಾಂತದ ಶವಮಂಚಕ್ಕೆ ಕೊನೆಯ ಆಣೆಯನ್ನ, ಕೊನೆಯ ಮೊಳೆಯನ್ನ ಒಡೆಯುವಂತ ಒಂದು ಹೋರಾಟ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಕೇವಲ ಅಮಿತ್ ಶಾ ಮೋದಿಯನ್ನ ನಾವು ಬೈಯುವುದರ ಮೂಲಕ ನಮ್ಮ ತಾತ್ಕಾಲಿಕವಾದಂತ ರೋಷವನ್ನ ನಾವು ಮುಗಿಸಬಹುದೇ ಹೊರತು, ಅಮಿತ್ ಶಾ ಮತ್ತು ಮೋದಿ ಮೋಹನ್ ಭಾಗವತ್ನ ನಿರ್ದೇಶನವನ್ನ ಪಾಲಿಸುವಂತ ಕೇವಲ ಕಾರ್ಮಿಕರು ಮಾತ್ರ ಅಂತ ಹೇಳುವಂತದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಮೋಹನ್ ಭಾಗವತ್ ತೀರ್ಮಾನಿಸಿದ ತೀರ್ಮಾನವನ್ನ, ನಾಗ್ಪುರದಲ್ಲಿ ತೀರ್ಮಾನವಾದ ತೀರ್ಮಾನವನ್ನ ಪಾರ್ಲಿಮೆಂಟ್ ಅಲ್ಲಿ ಜಾರಿಗೊಳಿಸುವಂತ ಕೇವಲ ವ್ಯಕ್ತಿಗಳು ಮಾತ್ರ ಆಗಿದ್ದಾರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅಂತ ಹೇಳುವಂತದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಹೇಳಿದ್ರೆ ನಿಜವಾದ ಸಮಸ್ಯೆಯ ಮೂಲವನ್ನ ಹುಡುಕದೆ ಸಮಸ್ಯೆಗೆ ಪ್ರತ್ಯಕ್ಷ ಕಾರಣಕರ್ತರಾದವ್ರನ್ನ ಮಾತ್ರ ನಾವು ಪತ್ತೆ ಹಚ್ಚಿದ್ರೆ ಸಮಸ್ಯೆಯನ್ನ ಮುಗಿಸ್ಲಿಕ್ಕೆ, ಪರಿಹರಿಸ್ಲಿಕ್ಕೆ, ಸಮಸ್ಯೆಗೆ ಪರಿಹಾರವನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತದ್ದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗಿದೆ. ನಮ್ಮ ದೇಶಕ್ಕೆ ಯಾವ ಅಗತ್ಯ ಇತ್ತು ಈ CAA ಮತ್ತು NRC? ಈ ದೇಶದ ಯಾವ ಜನ ಕೇಳಿದ್ದಾರೆ? ಇಲ್ಲಿನ ಹಿಂದೂಗಳು ಕೇಳಲಿಲ್ಲ ನಮಗೆ CAA ಬೇಕು, NRC ಬೇಕು ಅಂತೇಳಿ.
ಇಲ್ಲಿನ ಬಡವರು ಕೇಳಲಿಲ್ಲ, ಇಲ್ಲಿನ ರೈತರು ಕೇಳಲಿಲ್ಲ, ಇಲ್ಲಿನ ಯುವಕರು ಕೇಳಲಿಲ್ಲ, ಇಲ್ಲಿನ ವಿದ್ಯಾವಂತರು ಕೇಳಲಿಲ್ಲ. ಅವರು ಕೇಳ್ತಾ ಇದ್ದದ್ದು ಉದ್ಯೋಗವನ್ನ, ಅವರು ಕೇಳ್ತಾ ಇದ್ದದ್ದು ರೈತರು ಗೊಬ್ಬರವನ್ನ, ಅವರು ಕೇಳ್ತಾ ಇದ್ದದ್ದು ತಮ್ಮ ಆರ್ಥಿಕವಾದಂತಹ ಸ್ಥಿತಿಗಳನ್ನ ಹೆಚ್ಚಿಸಲಿಕ್ಕೆ ಬೇಕಾದಂತಹ ಯೋಜನೆಗಳನ್ನ. ಆದರೆ ಸರ್ಕಾರ ಅದು ಯಾವುದನ್ನು ಕೂಡ ಪರಿಗಣಿಸದೆ, ಅದು ಯಾವುದರ ಬಗ್ಗೆಯೂ ಕೂಡ ಚರ್ಚೆ ಮಾಡದೆ, ಅದರ ಬಗ್ಗೆ ಮಾತನಾಡಬೇಕಾದಂತಹ ಪಾರ್ಲಿಮೆಂಟ್ ಅಲ್ಲಿ CAA NRC NPR ಯಾರಿಗೂ ಬೇಡವಾದಂತಹ ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಇದು ಯಾಕೆ ಇಟ್ಟದ್ದು ಅಂತ ಹೇಳಿದ್ರೆ, ಇದು ಈ ದೇಶದ ಸಂವಿಧಾನವನ್ನ ಬುಡಮೇಲುಗೊಳಿಸುವ ಹಿಂದೂ ರಾಷ್ಟ್ರದ ಯೋಚನೆಯಿಂದ ಆರಂಭಗೊಂಡಂತಹ ವಿಚಾರಗಳು ಅಂತ ಹೇಳುವಂತದ್ದನ್ನು ನಾವು ತಿಳ್ಕೊಳ್ಬೇಕಾಗಿದೆ. CAA ಅಂತ ಹೇಳುವಂತಹ ಈ ಕಾಯ್ದೆಯಲ್ಲಿ BJPಯವರು ಮನೆ ಮನೆಗೆ ಬರಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, RSS ನ ಲೆಕ್ಕಾಚಾರ ಉಲ್ಟಾಗಿದೆ. RSS ನ ಲೆಕ್ಕಾಚಾರ ಹೇಗಿತ್ತು ಅಂತ ಹೇಳಿದ್ರೆ, CAA ಜಾರಿ ಮಾಡಿದ್ರೆ ತ್ರಿವಳಿ ತಲಾಖನ ಹಾಗೆ ಮುಸಲ್ಮಾನರು ದೊಡ್ಡ ಮೈದಾನದಲ್ಲಿ 1,00,000 ಜನ ಸೇರಿ ದೊಡ್ಡ ಸಮಾವೇಶದಲ್ಲಿ ಒಳ್ಳೆ ಭಾಷಣವನ್ನ ಮಾಡಿ ಮನೆಯಲ್ಲಿ ಹೋಗಿ ಮಲಗಬಹುದು ಅಂತೇಳಿ ಭಾವಿಸಿದ್ರು. ಆದ್ರೆ ದೇಶದ ಜನ ಬೀದಿಗಿಳಿದಿದ್ದಾರೆ, ಬೀದಿಗಿಳಿದ ಜನ ಮನೆಗೆ ತಿರುಗಿ ಹೋಗ್ತಾ ಇಲ್ಲ. ರಾತ್ರಿ 12 ಗಂಟೆಗೂ ಪ್ರತಿಭಟನೆ ಆಗ್ತಾ ಇದೆ, ಬೆಳಿಗ್ಗೆ 5 ಗಂಟೆಗೂ ಪ್ರತಿಭಟನೆ ಆಗ್ತಾ ಇದೆ. ಪ್ರತಿಭಟನೆಗೆ ಅನುಮತಿ ಅಂತ ಹೇಳುವ ಮಂಗಳೂರಿನ ಪೊಲೀಸರ ಒಂದು ಸ್ವಯಂ ಘೋಷಿತವಾದಂತ ಒಂದು ವ್ಯವಸ್ಥೆಯನ್ನ ಬಿಟ್ರೆ ದೇಶದ ಯಾವ ಭಾಗಗಳಲ್ಲಿ ನಡೆಯುವಂತ ಪ್ರತಿಭಟನೆಗೆ ಎಲ್ಲೂ ಕೂಡ ಅನುಮತಿಯೇ ಇಲ್ಲ. ದೆಹಲಿಯಲ್ಲಿ ಪ್ರತಿಭಟನೆ ನಡೀತದೆ, ಪೊಲೀಸರಿಗೆ ಹೇಳ್ತಾರೆ 1 ಗಂಟೆಗೆ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಮಾಡ್ತಾರೆ. ಯಾವ ಸಂಘಟನೆಯವರು ಮಾಡುವುದಲ್ಲ. ಜನ, ಈ ದೇಶದ ಪ್ರಜೆಯಾಗಿ ನಾನು ಬೀದಿಗಿಳಿದಿದ್ದೇನೆ. ನಮ್ಮ ದೇಶದ ಸಂವಿಧಾನಕ್ಕೆ ನೀವು, ಸಂವಿಧಾನದ ಅಡಿಪಾಯಕ್ಕೆ ನೀವು ಪೆಟ್ಟನ್ನ ಕೊಡ್ತಾ ಇದ್ದೀರಿ. ಈ ದೇಶದ ಸಂವಿಧಾನದ ಅಡಿಪಾಯ ಇರುವಂತದ್ದು ಜಾತ್ಯಾತೀತ ತತ್ವದ ಮೇಲೆ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ಅವನ ಧರ್ಮ, ಅವನ ಜಾತಿ, ಅವನ ವರ್ಣ, ಅವನ ಪ್ರದೇಶ, ಈ ಕಾರಣಕ್ಕಾಗಿ ತಾರತಮ್ಯಕ್ಕೆ ಒಳಗಪಡಿಸಲಿಕ್ಕೆ ಈ ದೇಶದ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆದ್ರೆ ಈ ಕಾಯ್ದೆಯ ಮೂಲಕ BJP ಮತ್ತು RSS ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅವರ ಮುಂದಿನ ಹಿಂದೂ ರಾಷ್ಟ್ರದ ನಿರ್ಮಾಣಕ್ಕೆ ಬೇಕಾಗಿ ಈ ಸೆಕ್ಯುಲರಿಸಂ ಅಂತ ಹೇಳುವಂತ ಈ ಅಡಿಪಾಯಕ್ಕೆ ಕೊಡಲಿ ಪೆಟ್ಟನ್ನು ಹಾಕುವಂತ ಪ್ರಯತ್ನವನ್ನ ಅವರೀಗ ಮಾಡಿದ್ದಾರೆ. ಆದ್ರಿಂದಲೇ ಈ ದೇಶದ ಜನ ಇವತ್ತು ಎದ್ದು ನಿಂತಿರುವಂತದ್ದು. ಯಾಕೆಂತ ಹೇಳಿದ್ರೆ, ಈ ದೇಶದ ಜನರಿಗೆ RSS ನವರು ಪ್ರತಿಪಾದಿಸುವ ಹಿಂದೂ ರಾಷ್ಟ್ರದ ಅಗತ್ಯ ಇಲ್ಲ. ಯಾಕೆಂತ ಹೇಳಿದ್ರೆ, ಹಿಂದೂ ಧರ್ಮಕ್ಕೂ RSS ನ ಹಿಂದುತ್ವಕ್ಕೂ ಯಾವ ಸಂಬಂಧವೂ ಇಲ್ಲ. RSS ನ ಹಿಂದುತ್ವ ಬೇರೆ, ಇಲ್ಲಿನ ಹಿಂದೂ ಧರ್ಮೀಯರು ನಂಬಿಕೊಂಡಿರುವಂತ ಹಿಂದೂ ಧರ್ಮವೇ ಬೇರೆ. ಇಲ್ಲ ಅಂತ ಹೇಳಿದ್ರೆ, ಕಾಸರಗೋಡಿಂದ ಕಾಂಜಂಗಾಡಿಗೆ ಹೋಗುವಂತ ಹೈವೇ ಬದಿಯಲ್ಲಿ ಶ್ರೀ ಭಗವತಿ ಕ್ಷೇತ್ರ ಅಂತ ಹೇಳುವಂತ ಒಂದು ದೇವಸ್ಥಾನ ಇದೆ. ಆ ಭಗವತಿ ಕ್ಷೇತ್ರಕ್ಕೆ ಒಂದು ದಿನ ರಾತ್ರಿ 12 ಗಂಟೆ ನಂತರ ಯಾರೋ ಮಲ ವಿಸರ್ಜನೆ ಮಾಡಿ ಆ ಮೂರ್ತಿಯ ಮೇಲೆ ಹಾಕ್ತಾರೆ. ಹಾಕಿ ಬೆಳಿಗ್ಗೆ 9 ಗಂಟೆಗೆ ಹಿಂದೂ ಐಕ್ಯ ವೇದಿಕೆಯವರು ಇದನ್ನ ಮುಸಲ್ಮಾನರು ಮಾಡಿದ್ದಾರೆ ಅಂತೇಳಿ ದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾರೆ. ಪೊಲೀಸರು CC ಕ್ಯಾಮೆರಾಗಳನ್ನ ಚೆಕ್ ಮಾಡಿ ಮಾಡಿ ಕೊನೆಗೆ ಹಿಡಿದದ್ದು ಯಾರನ್ನು ಅಂತ ಹೇಳಿದ್ರೆ, ಯಾರು ಬೆಳಿಗ್ಗೆ ಪ್ರತಿಭಟನೆ ಮಾಡಿದಾರೋ ಇದೇ RSS ನವರೇ ಆಗಿತ್ತು. ರಾತ್ರಿ ಹೋಗಿ ಮಲವನ್ನ ವಿಸರ್ಜನೆ ಮಾಡಿ ಆ ದೇವಸ್ಥಾನಕ್ಕೆ ಹಾಕಿದ್ರು. ಹಾಗಿದ್ರೆ ಇವರ ಹಿಂದುತ್ವ ಏನು? ಇವರು ಪ್ರತಿಪಾದಿಸುವ ಹಿಂದೂ ರಾಷ್ಟ್ರ ಏನು? ಇವರು ಹೇಳುವಂತ ಹಿಂದೂ ಧರ್ಮ ಯಾವುದು? ತಿಳಿದ್ರೆ ತಮ್ಮ ರಾಜಕೀಯ ಲಾಭಕ್ಕಾಗಿ, ತಮ್ಮ ಅಧಿಕಾರವನ್ನ ಬಳಪಡಿಸುವುದಕ್ಕಾಗಿ, ಈ ದೇಶದ ಸಂಪತ್ತನ್ನ ಲೂಟಿ ಹೊಡೆಯುವುದಕ್ಕಾಗಿ ಈ ರೀತಿಯ ನಕಲಿ ಹಿಂದುತ್ವದ ಮುಖವಾಡವನ್ನ ಇವತ್ತು RSS ವಹಿಸಿಕೊಂಡಿದೆ ಅಂತ ಹೇಳುವಂತದ್ದನ್ನ ಇಲ್ಲಿ ನನ್ನ ಹಿಂದೂ ಧರ್ಮದ ಸ್ನೇಹಿತರು ಅರ್ಥ ಮಾಡಿಕೊಳ್ಬೇಕಾಗಿದೆ. ತಿಳಿದ್ರೆ ಧರ್ಮಕ್ಕೂ ಅವರಿಗೆ ಯಾವುದೇ ಸಂಬಂಧ ಇಲ್ಲ. ನಮ್ಮ ಕಲ್ಲಡ್ಕದ ಭಟ್ರು ತುಮಕೂರಿನಲ್ಲಿ ಹೋಗಿ ಹೇಳಿದಾರಂತೆ, ಮುಸಲ್ಮಾನರು ಈ ದೇಶಕ್ಕೆ ಅತಿಥಿಗಳಾಗಿ ಬಂದವರು ಅಂತೇಳಿ. ಭಟ್ರ ಹತ್ರ ನಾವು ಹೇಳ್ತಾ ಇದ್ದೇವೆ, ನಾವು ಅತಿಥಿಗಳಾಗಿ ಆದರೂ ಬಂದಿದ್ದೇವೆ, ಆದರೆ ನೀವು ಬಂದದ್ದು ಮಧ್ಯಪ್ರಾಚ್ಯದಿಂದ ದನ ಮೇಯಿಸುವವರಾಗಿ ಅಂತ ಹೇಳುವಂಥದ್ದನ್ನ ನೀವು ಮರಿಬಾರದು ಅಂತೇಳಿ ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದೇಶವನ್ನ ಹೊಡೆಯುವಂತ, ದೇಶದ ಮನುಷ್ಯರ ಪ್ರಜೆಗಳ ಮನಸ್ಸುಗಳನ್ನ ಹೊಡೆಯುವಂತ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮ ದೇಶದ ಗೃಹ ಸಚಿವ ಅಮಿತ್ ಶಾ ಪಾರ್ಲಿಮೆಂಟ್ ಅಲ್ಲಿ ನಿಂತು ಹೇಳ್ತಾ ಇದ್ದಾರೆ, ಮುಸಲ್ಮಾನ್ರೆ ನೀವು ಭಯಪಡಬೇಕಾದ ಅಗತ್ಯ ಇಲ್ಲ,
ಯಾರ ಹತ್ರ ಹೇಳ್ತಾ ಇರೋದು? ಯಾರು ಹೇಳ್ತಾ ಇರೋದು? ಬ್ರಿಟಿಷ್ ಸೈನಿಕರನ್ನ ಜೈಲಿನ ಒಳಗಡೆ ಕಂಡು ಗಡಗಡನೆ ನಡುಗಿ ಆ ಜೈಲಿನಲ್ಲಿ ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರವನ್ನ ಬರೆದು ಅಲ್ಲಿಂದ ಹೊರಬಂದು ಬ್ರಿಟಿಷ್ ಏಜೆಂಟ್ ಆಗಿ ಕೆಲಸ ಮಾಡಿದ ಸಾರ್ವರ್ಕರ್ನ ಪೂಜಿಸುವ ಈ ಅಮಿತ್ ಶಾ, ಕುಂಜಾಲಿ ಮಲಕ್ಕಾರ್ ಅಂತ ಹೇಳುವ ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಬ್ರಿಟಿಷರ ಮುಂದೆ ಎದೆಯನ್ನ ಒಡ್ಡಿ ವೀರಮರಣವನ್ನಪ್ಪಿದ ಮುಸಲ್ಮಾನರ ಬಳಿ ಹೇಳ್ತಾ ಇರೋದು, ನೀವು ಭಯಪಡಬೇಕಾಗಿಲ್ಲ ಅಂತೇಳಿ. ಬ್ರಿಟಿಷರ ಬಂದೂಕನ್ನ ಕಂಡು ಭಯಪಡದ ಮುಸಲ್ಮಾನರು ಈ ಆರ್ ಎಸ್ ಎಸ್ ನ ಲಾಠಿಯನ್ನ ಕಂಡು ಭಯಪಡ್ತಾರೆ ಅಂತೇಳಿ ನೀವು ಭಾವಿಸಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಅಂತೇಳಿ ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯರೇ, ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಎನ್ ಆರ್ ಸಿ ಎನ್ ಪಿ ಆರ್ ನ ವಿಚಾರದಲ್ಲಿ ಬಹಳಷ್ಟು ವಿಚಾರಗಳು ಇಲ್ಲಿ ಪ್ರಸ್ತಾಪ ಆಗಿದೆ. ಇದು ಈ ದೇಶವನ್ನ ಒಡೆಯುವ ಷಡ್ಯಂತ್ರ. ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ, ಇದು ನಿಮಗೆ ಪೌರತ್ವವನ್ನ ಕೊಡ್ಲಿಕ್ಕಿರುವಂತದ್ದು, ತೆಗಿಲಿಕ್ಕಿರುವಂತದ್ದಲ್ಲ ಅಂತೇಳಿ. ನಮಗೆ ಗೊತ್ತಿದೆ ನರೇಂದ್ರ ಮೋದಿ ಅವರೇ, ನಮ್ಮಲ್ಲಿ ತೋರಿಸ್ಲಿಕ್ಕೆ ಸಾಧ್ಯ ಇರುವಂತ ಪದವಿಯನ್ನ ಪಡೆದಂತ ಸರ್ಟಿಫಿಕೇಟ್ಗಳು ನಮ್ಮ ಬಳಿ ಇದೆ. ನಮಗೆ ನೀವು ಬಂದು ಭಾಷಣ ಮಾಡಿ ಮನವರಿಕೆ ಮಾಡಿ ಕೊಡಬೇಕಾದ ಅಗತ್ಯ ಇಲ್ಲ. ನೀವು ತಂದ ಕಾಯ್ದೆ ಯಾವುದು ಅಂತೇಳಿ ಸರಿಯಾಗಿ ನಮಗೆ ಗೊತ್ತಿದೆ. ಆದ್ರೆ ನೀವು ಎನ್ ಆರ್ ಸಿ ಅನ್ನ ಯಾಕೆ ತಂದಿದ್ದೀರಿ? ಉದ್ಯೋಗ ಕೊಡಿ ಅಂತೇಳಿ ಕೇಳಿದ್ರೆ ನಿಮ್ಗೆ ಪೌರತ್ವ ಕೊಡ್ತೇವೆ ಅಂತ ಹೇಳ್ತಾರೆ. ಪೌರತ್ವ ಕೊಡುವುದು ಹೇಗೆ? ಮೊದಲಿಗೆ ಎನ್ ಆರ್ ಸಿ ಅನ್ನ ತಂದು ನಿಮ್ಮ ಪೌರತ್ವವನ್ನ ತೆಗೀತಾರೆ. ತೆಗೆದ ನಂತರ ಮತ್ತೆ ನೀವು ಪೌರತ್ವ ನಿಮಗೆ ಸಿಗಬೇಕು ಅಂತ ಹೇಳಿದ್ರೆ ಈ ದೇಶದ 130 ಕೋಟಿ ಜನರು ಕೂಡ ದಾಖಲೆಯನ್ನ ಇಟ್ಕೊಂಡು ಹೋಗಿ ನಾನು ಈ ದೇಶದ ಪ್ರಜೆ ಅಂತೇಳಿ ಇವರ ಮುಂದೆ ನಾವು ಸಾಬೀತುಪಡಿಸಬೇಕು. ಅವರು ಅದನ್ನು ಒಪ್ಪಿದ್ರೆ ನಾವು ಈ ದೇಶದ ಪ್ರಜೆಗಳಾಗ್ತೇವೆ, ಅವರು ಒಪ್ಪದೇ ಇದ್ರೆ ನಾವು ಪೌರತ್ವವನ್ನ ಕಳ್ಕೊಳ್ತೇವೆ. ಇಲ್ಲಿ ಪೌರತ್ವ ಇದು ಮುಸಲ್ಮಾನರಿಗೆ ಸಂಬಂಧಪಟ್ಟ ವಿಷಯ ಅಂತೇಳಿ ಭಾವಿಸಿದ್ರೆ ಅದು ತಪ್ಪು. ಇದು ಯಾಕೆಂತ ಹೇಳಿದ್ರೆ ಮುಸಲ್ಮಾನ ಹಿಂದೂಗಳಿಗೆ ಈ ಪೌರತ್ವದಲ್ಲಿ ಈ ಸಿಎಯಲ್ಲಿ ಪೌರತ್ವ ಸಿಗಬೇಕಾದ್ರೆ ಅವರು ಕೂಡ ಸಾಬೀತುಪಡಿಸಬೇಕು ನಾನು ಬಾಂಗ್ಲಾದೇಶದಿಂದ ಬಂದವರು ಅಂತೇಳಿ. ಮಂಗಳೂರಿನಲ್ಲಿರುವ ಯಾರಾದರೂ ಒಬ್ಬ ಬಡ ಹಿಂದೂ ಧರ್ಮಕ್ಕೆ ಸೇರಿದ ಬಡವ ಮೊಗವೀರ ಮೀನು ಕೆಲಸ ಮಾಡುವವರು ಅವರಲ್ಲಿ ದಾಖಲೆ ಸರಿ ಇಲ್ಲ ಅಂತ ಹೇಳುವ ಕಾರಣಕ್ಕೆ ಅವರ ಪೌರತ್ವ ಕಳ್ಕೊಂಡ್ರೆ ನಿಮ್ಗೆ ಈ ದೇಶದ ಪೌರತ್ವ ಸಿಗಬೇಕು ಅಂತ ಹೇಳಿದ್ರೆ ಸುಮ್ಮನೆ ಸಿಗುವುದಿಲ್ಲ. ಈಗ ತಂದಿರುವಂತಹ ಕಾಯ್ದೆಯ ಪ್ರಕಾರ ನಿಮಗೆ ಪೌರತ್ವ ಸಿಗಬೇಕು ಅಂತ ಹೇಳಿದ್ರೆ ನೀವು ಸಾಬೀತುಪಡಿಸಬೇಕು ನನಗೆ ಪಾಕಿಸ್ತಾನದಲ್ಲಿ ದೌರ್ಜನ್ಯ ಆಗಿ ಅಲ್ಲಿಂದ ನಾನು ಬಚಾವ್ ಆಗ್ಲಿಕ್ಕೆ ಬೇಕಾಗಿ ಈ ದೇಶಕ್ಕೆ ಬಂದಿದ್ದೇನೆ ಅಂತೇಳಿ ನೀವು ಸಾಬೀತುಪಡಿಸಿದ್ರೆ ನಿಮಗೆ ಸಿಗುವುದು. ಈ ದೇಶದ ದಾಖಲಾತಿ ಇಲ್ಲದವರ ಬಳಿ ಪಾಕಿಸ್ತಾನದಲ್ಲಿ ಇದ್ದೆ ಅಂತ ಹೇಳುವುದಕ್ಕೆ ದಾಖಲಾತಿ ಕೇಳುವುದಕ್ಕೆ ಯಾವ ಅರ್ಥ ಇದೆ ತಿಳಿದ್ರೆ ವಾಸ್ತವದಲ್ಲಿ ಇದು ನಡೆಯುವ ವಿಷಯ ಅಲ್ಲ. ಇದು ಆಗುವ ವಿಷಯ ಅಲ್ಲ ಅಂತೇಳಿ ಆರ್ ಎಸ್ ಎಸ್ ನವರಿಗೆ ಕೆಲವೊಮ್ಮೆ ಅವರ ತಲೆಯಲ್ಲಿ ಹುಲ್ಲುಗಳು ಮಾತ್ರ ಇರೋದು, ಯೋಚನೆ ಮಾಡದೆ ತೀರ್ಮಾನ ಮಾಡ್ತಾರೆ. ಇದು ಕೂಡ ಮೂರ್ಖತನದ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಕೇಳಿತ್ತು ಇವರನ್ನ ನೀವು ಏನು ಮಾಡ್ತೀರಿ ಅಂತೇಳಿ. ಅಸ್ಸಾಂನಲ್ಲಿ ಎನ್ ಆರ್ ಸಿ ಮಾಡಿದಾಗ ಈ ಪೌರತ್ವದಿಂದ ಹೊರಗಡೆ ಉಳಿದವ್ರನ್ನ ಏನು ಮಾಡ್ತೀರಿ ಅಂತೇಳಿ, ನಾವು ಬಂಧನ ಕೇಂದ್ರ ಡಿಟೆನ್ಷನ್ ಸೆಂಟರ್ ಮಾಡ್ತೇವೆ ಅಂತ ಹೇಳಿದ್ರು. ಇದುವರೆಗೆ 19 ಲಕ್ಷ ಮಂದಿ ಪೌರತ್ವ ಕಳ್ಕೊಂಡಿದ್ದಾರೆ. ಆದ್ರೆ ಅಸ್ಸಾಂ ಸರ್ಕಾರಕ್ಕೆ ಇದುವರೆಗೆ 15,000 ಜನರನ್ನ ಮಾತ್ರ ಇಡುವಂತ ಬಂಧನ ಕೇಂದ್ರಗಳನ್ನ ಮಾಡ್ಲಿಕ್ಕೆ ಅವರಿಗೆ ಸಾಧ್ಯ ಆದ್ದು. 19 ಲಕ್ಷ ಎಲ್ಲಿದೆ, 15,000 ಎಲ್ಲಿದೆ? ನಮ್ಮ ದೇಶದ ಬಜೆಟ್ ಅನ್ನು ನೋಡಿದ್ರೆ ಕಳೆದ ಬಾರಿ ನಮ್ಮ ದೇಶದ ಫಿನಾನ್ಸ್ ಮಿನಿಸ್ಟರ್ ಮಂಡಿಸಿದಂತಹ ಬಜೆಟ್ ನಲ್ಲಿ ಇನ್ಕಮ್ ಮತ್ತು ಎಕ್ಸ್ಪೆಂಡಿಚರ್ ಅನ್ನು ನೋಡಿದ್ರೆ 40,000 ಲಕ್ಷ ಕೋಟಿ ರೂಪಾಯಿ ನಾವು ಮೈನಸ್ ಅಲ್ಲಿದ್ದೇವೆ. ಖರ್ಚು ಜಾಸ್ತಿ, ಇನ್ಕಮ್ ಕಡಿಮೆ. ಅಂತ ದೇಶದಲ್ಲಿ 2 ಲಕ್ಷ ಜನರನ್ನ ಇವರು ಪೌರತ್ವವನ್ನ ತೆಗೆದುಹಾಕಿ ಅವರನ್ನ ಅವರಿಗಾಗಿ ಬಂಧನ ಕೇಂದ್ರವನ್ನ ಮಾಡಿ ಅವರಿಗೆ ಆಹಾರವನ್ನ ಕೊಡ್ತೇವೆ ಅಂತೇಳಿ ಹೇಳಿದ್ರೆ ಯಾವ ಸರ್ಕಾರಕ್ಕೂ ಸಾಧ್ಯ ಇದು ಅಂತ ಹೇಳಿದ್ರೆ ಒಂದು ಮೂರ್ಖತನದ ಒಂದು ತೀರ್ಮಾನವನ್ನು ಅವರು ಮಾಡಿ ಆಗಿದೆ. ಈಗ ಅದನ್ನ ಹಿಂಪಡೆಯುತ್ತೇವೆ ಅಂತ ಹೇಳಲಿಕ್ಕೆ ಅವರಿಗೆ ನಾಚಿಕೆ ಆಗ್ತಾ ಇದೆ. ಅದಕ್ಕಾಗಿ ಅಮಿತ್ ಶಾ ಅವರು ಹೇಳ್ತಾ ಇದ್ದಾರೆ, ಒಂದು ಇಂಚು ಕೂಡ ನಾವು ಹೋಗೋದಿಲ್ಲ, ಹಿಂದೆ ಹೋಗೋದಿಲ್ಲ ಅಂತೇಳಿ. ನಾನು ಹೇಳ್ತಾ ಇದ್ದೇನೆ, ಒಂದು ಇಂಚಲ್ಲ, ಹೋಗುವಷ್ಟು ಹೋಗಿ ಆಗಿದೆ. ಇನ್ನೊಂದು ಇಂಚು ಹೋದ್ರೆ ಅದು ಪಾತಾಳಕ್ಕೆ ಬಿದ್ದವರು ಸತ್ತು ಹೋಗ್ತಾರೆ. ಇನ್ನು ಹೋಗ್ಲಿಕ್ಕೆ ಅಲ್ಲಿ ಜಾಗ ಇಲ್ಲ, ಹಿಂದೆ ಹೋಗ್ಲಿಕ್ಕೆ ಹೇಳಿದ್ರೆ. ಈ ರೀತಿಯ ಮೂರ್ಖತನದ ತೀರ್ಮಾನವನ್ನ ಮಾಡಿ ಈ ದೇಶವನ್ನ ಸಂಪೂರ್ಣವಾಗಿ ವಿನಾಶದ ಕಡೆಗೆ ಈ ಬಿಜೆಪಿ ಅವರು ಇವತ್ತು ಕೊಂಡು ಹೋಗ್ತಾ ಇದ್ದಾರೆ.
ಇನ್ನು ಇದನ್ನ ಪ್ರತಿಭಟನೆ ಮಾಡಿದ್ರೆ, ಇದನ್ನ ಪ್ರತಿಭಟನೆ ಮಾಡಿದ್ರೆ ಪ್ರತಿಭಟನಾಕಾರರ ಮೇಲೆ ಗೋಳಿಬಾರಂತೆ, ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಇಲ್ಲಂತೆ. ಯಾವ ದೇಶದಲ್ಲಿ ನಾವಿದ್ದೇವೆ? ಮಂಗಳೂರಿನಲ್ಲಿ ಗೋಳಿಬಾರನ್ನ ಮಾಡಿದ್ರು, ಪ್ರತಿಭಟನಾಕಾರರನ್ನ ಗೋಳಿಬಾರು ಮಾಡಿ ನಮ್ಮ ಇಬ್ಬರು ಸಹೋದರರು ಅಬ್ದುಲ್ ಜಲೀಲ್ ಮತ್ತು ನೌಶೀನನ್ನ ನಾವು ಕಳ್ಕೊಂಡಿದ್ದೇವೆ. ಆದ್ರೆ ಒಂದು ವಿಚಾರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಗೋಳಿಬಾರ್ ಮೂಲಕ ಅಬ್ದುಲ್ ಜಲೀಲ್ ಮತ್ತು ನೌಶೀನನ್ನ ನೀವು ಗೋಳಿಬಾರ್ನಲ್ಲಿ ಕೊಲೆ ಮಾಡುವುದರ ಮೂಲಕ ಈ ಹೋರಾಟವನ್ನ ನೀವು ನಿಲ್ಲಿಸಬಹುದು ಅಂತೇಳಿ ಭಾವಿಸಿದ್ರೆ, ಇವತ್ತು ನಾವು ಮಾಡುವಂತ ಈ ಹೋರಾಟಕ್ಕೆ ಸ್ಫೂರ್ತಿಯನ್ನ ಕೊಟ್ಟಿರುವಂತದ್ದು ಕೂಡ ಇದೇ ಅಬ್ದುಲ್ ಜಲೀಲ್ ಮತ್ತು ನೌಶೀನ್ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಗೆ ಅದರಿಂದ ಸಾಧ್ಯ ಇಲ್ಲ. ಗೋಳಿಬಾರಿಗೆ ಹೆದರುವಂತ ಸಮುದಾಯ ಅಲ್ಲ ಇದು. ಲಕ್ಷಾಂತರ ಮಂದಿ ನಮ್ಮ ಪೂರ್ವಜರು ಬ್ರಿಟಿಷರ ಎದೆಯನ್ನ ಗುಂಡಿಗೆ ಹಾಕಿಕೊಂಡು ಈ ದೇಶದಲ್ಲಿ ಹುತಾತ್ಮರಾಗಿದ್ದಾರೆ. ಅವರ ಅನುಯಾಯಿಗಳಿಗೆ ನಿಮ್ಮ ಗೋಳಿಬಾರನ್ನ ತೋರಿಸಿ ಭಯಪಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಗೋಳಿಬಾರ್ನ ಹಿನ್ನೆಲೆಯನ್ನ ನಾವು ನೋಡಿದ್ರೆ, ಇದು ಇಲ್ಲಿನ ಪೊಲೀಸ್ ಕಮಿಷನರ್, ಈ ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿ ನಡೆದಂತ ಎರಡು ಜೀವಗಳೇನು ಬಲಿಯಾಗಿದೆ, ಇದಕ್ಕೆ ಜಿಲ್ಲೆಯ ಪೊಲೀಸ್ ಕಮಿಷನರ್ ಅವರ ಹುಚ್ಚು ಹಠವೇ ನೇರ ಕಾರಣ ಅಂತೇಳಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಹುಚ್ಚು ಹಠ ಏನಿದೆ, ಮಂಗಳೂರಿನಲ್ಲಿ ಯಾರು ಕೂಡ ಪ್ರತಿಭಟನೆ ಮಾಡಬಾರದು. ಮಂಗಳೂರು ನಗರದಲ್ಲಿ ಈ ಹಿಂದೆ ಪ್ರತಿಭಟನೆ ನಡೀಲಿಲ್ವಾ? ಕೋಮು ಸೂಕ್ಷ್ಮ ಅಂತ ಹೇಳ್ತಾರೆ. ಏನು ಕೋಮು ಸೂಕ್ಷ್ಮ ಇದೆ ಇದು? ಈ ವಿಚಾರ CA ಮತ್ತು NRC ಮತ್ತು ಈ ಕೋಮುಗೆ ಏನು ಸಂಬಂಧ ಇದೆ? ಇದು ಸರ್ಕಾರದ ವಿರುದ್ಧ ಇಲ್ಲಿನ ಪ್ರಜೆಗಳು ಮಾಡುವ ಪ್ರತಿಭಟನೆ. ಇದಕ್ಕಿಂತ ಹಿಂದೆ RSS ನ ವಿರುದ್ಧ ಅದೆಷ್ಟೋ ಪ್ರತಿಭಟನೆಗಳು ಮಂಗಳೂರು ನಗರದಲ್ಲಿ ನಡೆದಿದೆ. ಏನಾಗಿದೆ ಮಂಗಳೂರಲ್ಲಿ? ಏನೂ ಕೂಡ ಆಗ್ಲಿಲ್ಲ ಅಂತ ಹೇಳಿದ್ರೆ, ನೀವು ಭಾವಿಸಿದಷ್ಟು ಧೈರ್ಯ RSS ನವರಿಗೆ ಇಲ್ಲಿ ಇಲ್ಲ. ನೀವು ಭಾವಿಸಿರಬಹುದು ಅವರು ಹೆಚ್ಚು ಧೈರ್ಯವಂತರು ಅಂತೇಳಿ, ಅಷ್ಟು ಧೈರ್ಯ ಅವರಿಗೆ ಇಲ್ಲ ಅಂತ ಹೇಳುವಂತ ನೀವು ಅರ್ಥ ಮಾಡಿಕೊಳ್ಳಿ. ಪ್ರತಿಭಟನೆಗೆ ಅನುಮತಿ ಕೇಳಿದ್ರೆ 144 ಸೆಕ್ಷನ್ ಅನ್ನ ಹಾಕಿ ಪ್ರತಿಭಟನೆ ಮಾಡದ ಹಾಗೆ ನೀವು ಮಾಡಿದ್ದೀರಿ. ಕೊನೆಗೆ ಅನುಮತಿಯನ್ನ ಕೊಟ್ಟು ರಾತ್ರಿ 12 ಗಂಟೆ ಹೊತ್ತಿಗೆ ಅನುಮತಿಯನ್ನ ವಾಪಸ್ ಪಡ್ಕೊಂಡಿದ್ದೀರಿ. ನಂತರ ಗೊತ್ತಿಲ್ಲದೆ ಬಂದವರನ್ನ ಮೇಲೆ ಲಾಠಿ ಚಾರ್ಜ್ ಮಾಡಿ ಗೋಳಿಬಾರ್ ಮಾಡಿ ಎರಡು ಜೀವಗಳು ಇವತ್ತು ಹೋಗಿದೆ. ಆಯ್ತು, ಈ ತಪ್ಪು ನಡೆದ ನಂತರ ಆ ತಪ್ಪಿನ ಬಗ್ಗೆ ಒಂದು ಸ್ವಲ್ಪ ಪಶ್ಚಾತ್ತಾಪ ಆದ್ರೂ ಇವರಿಗೆ ಬೇಕಾಗಿತ್ತು. ಆದ್ರೆ ಅವರು ಮಾಡಿದಂತ ತಪ್ಪನ್ನ ಸಮರ್ಥನೆ ಮಾಡ್ಲಿಕ್ಕೆ ಸುಳ್ಳಿನ ಮೇಲೆ ಸುಳ್ಳುಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ವಿಡಿಯೋಗಳನ್ನ ಬಿಡುಗಡೆ ಮಾಡಿದ್ರು. ವಿಡಿಯೋದಲ್ಲಿ ಮಾಧ್ಯಮಗಳ ವರ್ಣರಂಜಿತ ವರದಿಯನ್ನ ನೋಡಿದ್ರೆ ಕಾಶ್ಮೀರ ಮಾದರಿಯ ಕಲ್ಲು ಎಸೆಯುವಂಥದ್ದು. ಇದೊಂದು ಹೊಸ ಪ್ರಯೋಗ ಇದು, ಕಾಶ್ಮೀರ ಮಾದರಿಯದ್ದು. ಏನು ಅಂತ ಹೇಳಿದ್ರೆ, ಮುಖಕ್ಕೆ ಬಟ್ಟೆಯನ್ನ ಕಟ್ಟಿ ಕಲ್ಲು ಹೊಡೆದಿದ್ದಾರೆ ಅಂತೇಳಿ. ನಮಗೂ ಕೂಡ ಈ ವಿಡಿಯೋ ನೋಡಿದಾಗ ಸಂಶಯವೆಂತು, ಈ ಮುಖಕ್ಕೆ ಬಟ್ಟೆಯನ್ನ ಕಟ್ಟಿ ಕಲ್ಲು ಹೊಡೆದವರು ಯಾರು ಅಂತ ಹೇಳುವ ಸಂಶಯ ನಮಗೂ ಕೂಡ ಇತ್ತು. ಆದ್ರೆ ಮೊನ್ನೆ JNU ಮುಖಕ್ಕೆ ಬಟ್ಟೆಯನ್ನ ಕಟ್ಟಿ ದಾಳಿ ಮಾಡಿದವರು ABVP ಅವರು, ಬಜರಂಗ ದಳದವರು, RSS ನವರು ಅಂತೇಳಿ ಗೊತ್ತಾಗ ನಮಗೆ ಅರ್ಥ ಆಯ್ತು, ಮಂಗಳೂರಿನಲ್ಲೂ ಕೂಡ ಇವರೇ ಮಾಡಿರಬಹುದು ಅಂತೇಳಿ. ಅದಕ್ಕೆ ನಾವು ಹೇಳಿದ್ದು ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ ಅಂತೇಳಿ. ಈಗ ಕೊಟ್ಟಿರುವಂತದ್ದು ಯಾರಿಗೆ? COD ತನಿಖೆಗೆ. COD ತನಿಖೆ ಅಂತ ಹೇಳಿದ್ರೇನು? ಆರೋಪಿಗಳು ಅವರೇ, ಜಡ್ಜುಗಳು ಅವರೇ, ಅವರೇ ಆರೋಪಿಗಳು, ಅವರೇ ತೀರ್ಮಾನವನ್ನ ಕೊಡ್ತಾರೆ. ಒಂದು ವೇಳೆ ಇದರಲ್ಲಿ ಇಲಾಖೆಯ ತಪ್ಪು ಇಲ್ಲ ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಇದರಲ್ಲಿ ಯಾವುದೇ ತಪ್ಪು ನಮ್ಮಿಂದ ಆಗಿಲ್ಲ ಅಂತ ಹೇಳುವಂತ ಧೈರ್ಯ ಇದ್ರೆ, ಯಾಕೆ ನೀವು ನ್ಯಾಯಾಂಗ ತನಿಖೆಯನ್ನ ಹೆದರ್ತಾ ಇದ್ರಿ, ಭಯಪಡ್ತಾ ಇದ್ರಿ ಅಂತ ಹೇಳುವ ಪ್ರಶ್ನೆಗೆ ನೀವು ಉತ್ತರಿಸಬೇಕಾಗಿದೆ. ನೀವು ವಿಡಿಯೋಗಳನ್ನ ಬಿಡುಗಡೆ ಮಾಡಿ ಆ ವಿಡಿಯೋಗಳನ್ನ ತಿರುಚಿ, ಅದು ಕೂಡ ಸರಿಯಾಗಿ ಕಾಣದ ಅರ್ಧರಾತ್ರಿಯಲ್ಲಿ ತೆಗೆದಂತ ವಿಡಿಯೋಗಳನ್ನ ತೋರಿಸಿ ನೀವು ಜನರನ್ನ ದಾರಿ ತಪ್ಪಿಸುವ ಪ್ರಯತ್ನ ಮಾಡಿದ್ದೀರಿ. ಆದ್ರೆ ನಮ್ಮ ರಾಜ್ಯದ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ನೀವು ಬ್ಲ್ಯಾಕ್ ಅಂಡ್ ವೈಟ್ ವಿಡಿಯೋವನ್ನ ತೋರಿಸಿದ್ರೆ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕಲರ್ಫುಲ್ ಆದಂತ ವಿಡಿಯೋವನ್ನ ಜನರ ಮುಂದೆ ಇಟ್ರು. ಸತ್ಯ ಏನು ಅಂತೇಳಿ ಜನ ತಿಳ್ಕೊಂಡ್ರು, ಸತ್ಯ ಏನು ಅಂತೇಳಿ ಜನ ತಿಳ್ಕೊಂಡ್ರು. ಹೇಳಿದ್ರೆ ಈ ಸುಳ್ಳು ಹೆಚ್ಚು ಸಮಯ ನಡೆಯಲ್ಲ, ಇದು ಸುಳ್ಳಿನಿಂದ ಹೆಚ್ಚು ಸಮಯ ಇಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಹೇಳಿದ್ರು 7,000 ಜನ ಬಂದಿದ್ದಾರೆ ಅಂತೇಳಿ. ಎಲ್ಲಿ 7,000 ಜನ ಬಂದಿದ್ದಾರೆ? 7,000 ಜನ ಮಂಗಳೂರು ನಗರಕ್ಕೆ ಬರುವಾಗ ಪೊಲೀಸ್ ಇಲಾಖೆಗೆ ಯಾಕೆ ಗೊತ್ತಾಗ್ಲಿಲ್ಲ? ಎಲ್ಲಿಯಾದ್ರೂ ಒಂದು ಸಣ್ಣ ಪಟಾಕಿ ಸಿಡಿಯುವ ಶಬ್ದ ಕೇಳಿದ್ರೆ ಅದಕ್ಕಿಂತ ಮುಂಚೆ ಪೊಲೀಸ್ ಇಲಾಖೆಗೆ ಗೊತ್ತಾಗ್ತದೆ ಯಾಕೆ ಇದು ಗೊತ್ತಾಗ್ಲಿಲ್ಲ?
ಈ ರೀತಿಯ ಸುಳ್ಳುಗಳು ಹೆಚ್ಚು ಸಮಯ ನಡೆಯಲ್ಲ. ಇನ್ನವ್ರು ಹೇಳಿದ್ದೇನು ಅಂತ ಹೇಳಿದ್ರೆ, ಎಫ್ ಐ ಆರ್ ನಲ್ಲಿ 1,000 ಜನ 2,000 ಜನ ಸೇರಿಸಿದ್ದಾರೆ, 2,000 ಮುಸಲ್ಮಾನರು ಅಂತೇಳಿ. ಅದನ್ನ ಕೆಲವರು ಪ್ರಶ್ನೆ ಮಾಡಿದ್ರು, ನಿಮ್ಗೆ ಮುಸಲ್ಮಾನರು ಅಂತೇಳಿ ಹೇಗೆ ಗೊತ್ತಾಯ್ತು? 1,000 ಜನ ಅಪರಿಚಿತರು ಮುಸಲ್ಮಾನರು, ಅಪರಿಚಿತ ಮುಸಲ್ಮಾನರು ಮುಸಲ್ಮಾನರು ಅಂತೇಳಿ ಹೇಗೆ ಗೊತ್ತಾಯ್ತು? ಅದಕ್ಕೆ ಅವರು ಕೊಟ್ಟ ಉತ್ತರ ಏನು ಅಂತ ಹೇಳಿದ್ರೆ, ಅವರ ಪ್ಯಾಂಟ್ ಮಡಚಿತ್ತು ಅಂತೇಳಿ. ಪ್ಯಾಂಟ್ ಮಡಚಿದವರೆಲ್ಲ ಮುಸಲ್ಮಾನರ? ಏನು ಈ ರೀತಿಯ ಅಸಂಬದ್ಧ ಸುಳ್ಳುಗಳನ್ನ ಹೇಳಿ ವಿದ್ಯಾವಂತ ಜಿಲ್ಲೆಯಾದಂತ ದಕ್ಷಿಣ ಕನ್ನಡ ಜಿಲ್ಲೆಯ ಜನರನ್ನ ಮೋಸ ಮಾಡಬಹುದು ಅಂತೇಳಿ ಇಲ್ಲಿನ ಇಲಾಖೆಯವರು ಭಾವಿಸಿದ್ರೆ ಖಂಡಿತ ಅದು ನಡೆಯುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯರೆ, ಈಗ ಹೊಸ ತಂತ್ರಗಾರಿಕೆಗಳು ಪ್ರಾರಂಭ ಆಗಿದೆ. ಇಲ್ಲಿ ಕರ್ನಾಟಕದ ಉದ್ದಗಲದಲ್ಲಿ ಪ್ರತಿಭಟನೆ ಕಾವು ಜಾಸ್ತಿ ಆದಾಗ 1 ತಿಂಗಳ ನಂತರ CAA ಪರವಾಗಿ ಒಂದು ಪ್ರತಿಭಟನೆ 1 ತಿಂಗಳ ಮುಂಚೆ ನಡೆದದ್ದು ಬೆಂಗಳೂರಿನಲ್ಲಿ. 1 ತಿಂಗಳ ನಂತರ 6 ಜನರನ್ನ ಬಂಧಿಸಿ ಹೇಳ್ತಾ ಇದ್ದಾರೆ, CAA ಪರವಾದ ಪ್ರತಿಭಟನೆ ಮಾಡುವವರ ಮೇಲೆ ಕಲ್ಲು ಎಸೆದಿದ್ದಾರೆ ಅಂತೇಳಿ. ನಮ್ಮ ಚಕ್ರವರ್ತಿ ಸುಳಿವೇಳೆಯವರು ಹೇಳಿದ್ರು, ನಾನು ಭಾಷಣ ಮಾಡ್ತಾ ಇರಬೇಕಾದ್ರೆ ನನ್ನ ಎದೆಗೆ ಸುಮಾರು ಇಷ್ಟು ದೊಡ್ಡ ಕಲ್ಲು ಬಿತ್ತು, ಆದರೂ ಕೂಡ ನಾನು ಯಾರ ಹತ್ರ ಹೇಳಲಿಲ್ಲ ಅಂತೇಳಿ. ಸ್ವಾಮಿ ಸುಳ್ಳು ಹೇಳುವಾಗಲೂ ಕೂಡ ಸ್ವಲ್ಪ ಜನರಿಗೆ ಅರ್ಥವಾಗದ ರೀತಿಯ ಸುಳ್ಳುಗಳನ್ನ ಹೇಳಬೇಕು ನೀವು. ಆದ್ರೆ ಈ ಸುಳ್ಳು ಯಾರು ಕೂಡ ನಂಬದಂತ ಸುಳ್ಳುಗಳನ್ನ ಚಕ್ರವರ್ತಿ ಸುಳಿವೇರವರು ಹೇಳುವುದರಲ್ಲಿ ಆಶ್ಚರ್ಯ ಇಲ್ಲ, ಯಾಕಂತೇಳಿದ್ರೆ ಅವರಿಗೆ ಅಷ್ಟೇ ಮಂಡೆ ಇರುವುದು ಅಂತೇಳಿ ನಮಗೂ ಗೊತ್ತಿದೆ. ಆದರೆ ಬೆಂಗಳೂರಿನಂತ ಮಹಾನಗರದ ಒಬ್ಬ ಪೊಲೀಸ್ ಕಮಿಷನರು ಕೂಡ ಆ ಸುಳ್ಳನ್ನ ಒಪ್ಪಿಕೊಂಡಿದ್ದಾರೆ ಅಂತ ಹೇಳುವುದರಲ್ಲಿ ಮಾತ್ರ ನಮಗೆ ಆಶ್ಚರ್ಯ ಇರುವಂಥದ್ದು. ಹೇಳಿದ್ರೆ ಈ CAA ವಿರುದ್ಧವಾದಂತಹ ಹೋರಾಟವನ್ನ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಈಗ ನಡೀತಾ ಇದೆ. ಆದ್ರೆ ಒಂದು ವಿಚಾರವನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಿಮ್ಮ ಯಾವುದೇ ಪ್ರಯತ್ನಗಳು ಕೂಡ ಸಫಲವಾಗುವುದಿಲ್ಲ. ಇದು ಸಂವಿಧಾನದ ರಕ್ಷಣೆಗೆ ಬೇಕಾಗಿರುವಂತ ಹೋರಾಟ, ನಾವು ಬೀದಿಗೆ ಇಳಿದಿದ್ದೇವೆ. ಖಂಡಿತವಾಗಿಯೂ ಕೂಡ ಎಲ್ಲಿಯವರೆಗೆ ನಿಮ್ಮ ಈ ಫ್ಯಾಸಿಸಂ ಕೊನೆಗಾಳುವುದಿಲ್ವೋ ಅಲ್ಲಿಯವರೆಗೆ ನಾವು ಹೋರಾಟದ ಮೈದಾನದಲ್ಲಿರ್ತೇವೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿನ ಪೊಲೀಸ್ ಇಲಾಖೆಯವರಿಗೆ, ಇಲ್ಲಿನ ಸರ್ಕಾರಕ್ಕೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನೀವು ನಿಮ್ಮ ಬಲ ಪ್ರಯೋಗದ ಮೂಲಕ ಹೋರಾಟವನ್ನ ದಮನಿಸಬಹುದು ಅಂತೇಳಿ ನೀವು ಭಾವಿಸಿದ್ರೆ ಆ ಭಾವನೆ ತಪ್ಪಾಗ್ತದೆ. ಯಾಕೆಂತೇಳಿದ್ರೆ ಬಲ ಪ್ರಯೋಗದ ಮೂಲಕ ಬ್ರಿಟಿಷ್ ಸೈನಿಕರಿಗೂ ಕೂಡ ನಮ್ಮನ್ನ ದಮನಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಕೊನೆಗೆ ನಮ್ಮ ಕಾಲಬುಡಕ್ಕೆ ಈ ಸ್ವಾತಂತ್ರ್ಯವನ್ನ ಬಿಟ್ಟು ಹೋಗಿದ್ದಾರೆ ಇಲ್ಲಿನ ಬ್ರಿಟಿಷ್ ಸೈನಿಕರು. ಆದ್ದರಿಂದ ಬಲ ಪ್ರಯೋಗದ ಮೂಲಕ ಹೋರಾಟವನ್ನ ತಣಿಸಲಿಕ್ಕೆ ಸಾಧ್ಯ ಇಲ್ಲ. ಬದಲಿಗೆ ನೀವು ನ್ಯಾಯವನ್ನ, ನೀವು ತಾರತಮ್ಯ ರಹಿತವಾದಂತ ಆಡಳಿತವನ್ನ ನಡೆಸಬೇಕು ಅಂತ ಹೇಳುವಂತ ಸಂದೇಶವನ್ನ ಹೇಳುತ್ತಾ ನನ್ನ ಒಂದೆರಡು ಮಾತಿಗೆ ವಿರಾಮ ಆಗ್ತಾ ಇದ್ದೀನಿ. ಜೈ ಹಿಂದ್. ಅಚ್ಚರಿದಾಯಕ ಭಾಷಣದೊಂದಿಗೆ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದ PFI ರಾಜ್ಯ ಸಮಿತಿ ಸದಸ್ಯರಾಗಿರುವ ಶಾಫಿ ಬಳ್ಳಾರೆ, ತಮಗೆ ಕೃತಜ್ಞತೆಗಳು.